Hey guys, welcome back to new vlog. Last vlog ಅಲ್ಲಿ ಜವಾನ್ ಫಿಲಂ ಗೆ ಹೋಗಿದ್ದೆ, ಅದಕ್ಕೆ ಸ್ವಲ್ಪ ಜನ ಕಮೆಂಟ್ ಹಾಕಿದ್ರೆ ಈ ಗುರು ಫಸ್ಟ್ ಕನ್ನಡ ಫಿಲಂ ಗೆ ಹೋಗೋ ಆಮೇಲೆ ಹಿಂದಿ ಫಿಲಂ ಹಂಗೆ ಹಿಂಗೆ ಅಂತ. ಆಕ್ಚುಲಿ ಲಾಸ್ಟ್ ಫಿಲಂ ನಾನು ಟಾಪಿಕ್ ಹೋಗಿದ್ದೆ, ಆಮೇಲೆ ಫ್ರೆಂಡ್ಸ್ ಎಲ್ಲರೂ ಮುಂಚೆನೇ ಪ್ಲಾನ್ ಮಾಡಿದ್ವಿ ಜವಾನ್ ಎಲ್ಲ ಟ್ರೈಲರ್ ಎಲ್ಲ ನೋಡಿದಾಗ ಇದಕ್ಕೂ ಹೋಗ್ಬಿಟ್ಟು ಬರೋಣ ಅಂತ. ಆಮೇಲೆ ಸಪ್ತ ಸಾಗರಗೂ ಹೋಗಿಬ್ರು ಅಂತ ಬೇರೆ ಕಮೆಂಟ್ ಹಾಕಿದ್ರಿ. ಏನಾರ ನಮ್ಮ ಮನೇಲಿ ಹಂಗೇನಾದ್ರು ದುಡ್ಡು ಕೊಡಂಗೆ ಏನಾದ್ರು ಇದ್ದಿದ್ರೆ ಅದಕ್ಕೂ ಹೋಗ್ತಿದ್ವಿ, ಎಲ್ಲದಕ್ಕೂ ಬೇಕಾದ್ರೆ ಕನ್ನಡ ಫಿಲಮ್ಗೆ ಹೋಗ್ತಿದ್ವಿ. ಬಟ್ ನಮ್ಮ ಮನೇಲಿ ಏನ್ ಗೊತ್ತಾ, ಅಷ್ಟು ಜಾಸ್ತಿ ದುಡ್ಡು ಕೊಡಲ್ಲ, ದುಡ್ಡು ಕೊಟ್ಟಂಗೆ ಕೊಟ್ಟಂಗೆ ಕಲೆಕ್ಟ್ ಮಾಡ್ಕೊಂಡು ಆಮೇಲೆ ಅದನ್ನ ಫಿಲಮ್ ನೋಡಕ್ ಹೋಗ್ತೀವಿ. ಎಲ್ಲರೂ ಹೆಚ್ಚಿನ ಫ್ರೆಂಡ್ಸ್ ಎಲ್ಲರೂ ಹಂಗೆ ಮಾಡೋದು, ದುಡ್ಡು ಇದ್ದಾಗೆ ಯಾವ್ದು ಫಿಲಮ್ಗೆ ಇಷ್ಟ ಆಗುತ್ತೆ ಅದಕ್ಕೆ ಹೋಗಿ ನೋಡ್ತೀವಿ. ಹಂಗೆ ನೋಡಿ, ಲಾಸ್ಟ್ ಟೈಮ್ ಟೋಬಿಗೆ ಹೋಗಿದ್ವಿ. ಆದರೆ ಮತ್ತೆ ಏನಾದ್ರು ನೆಕ್ಸ್ಟ್ ಏನಾದ್ರು ನಮ್ಮ ಮನೇಲಿ ಏನಾದ್ರು ದುಡ್ಡು ಏನಾದ್ರು ಕೊಟ್ಟರೆ ಕಲೆಕ್ಟ್ ಮಾಡ್ಕೊಂಡು ನೆಕ್ಸ್ಟ್ ಸಪ್ತ ಸಾಗರ ಮೂವಿಗೇನು ಹೋಗೋಣ. ಥಿಯೇಟ್ರವ ನಮ್ಮ ಕನ್ನಡದವ್ರು ಅಲ್ವಾ ಗುರು, ಅವರು ಬೆಳಿಬೇಕಲ್ವಾ, ನಾವು ಹೋದ್ರೇನೋ ಅವ್ರಿಗೂ ಹೆಲ್ಪು ಆಗುತ್ತೆ. ದಯವಿಟ್ಟು ಈ ಥರ ಎಲ್ಲ ಕಮೆಂಟ್ ಎಲ್ಲ ಹಾಕ್ಬಿಡಿ ಗೈಸ್. ನಮ್ಮ ಮನೇಲಿ ನೋಡಿ, ಇವತ್ತು ತಿಂಡಿ ರೊಟ್ಟಿ ಮಾಡೋರೆ ಸದ್ಯ. ಏನೋ ಹಂಗೆ ಹಂಗ್ಲುಕ್ ಕೊಡ್ತೀಯಲ್ಲ, ಉಪ್ಪಿಟ್ಟು ಮಾಡ್ತಿದ್ರು. ನಾನೇ ಅಂದೆ, ಬೇಡ ಕಣಮ್ಮ ರೊಟ್ಟಿ ಮಾಡು. ಗೈಸ್ ಕಾಲೇಜ್ಗೆ ಹೋಗೋಣ, ಯಾಕಂದ್ರೆ ನಂಗೆ ವ್ಲಾಗ್ ಮಾಡೋಕ್ಕೆ ಮನಸ್ಸಿಲ್ಲ, ಅದಕ್ಕೆ ಗೇಮಿಂಗ್ ಚಾನಲ್ ಓಪನ್ ಮಾಡೋಣ ಅಂತ ಅನ್ಕೋತಿದ್ದೀನಿ. ಪಬ್ಜಿದು ಮಾಡು, ಮಾಡು ನೀನು, ಆಡು ನಾನು, ನೀನು ಒಟ್ಟಿಗೆ ಆಡೋಣ. ಅಮ್ಮ ಮಗ ಗೇಮಿಂಗ್ ಅಂತ ಹೆಂಗೈತೆ? ಚಾನಲ್ದು ಲಿಂಕ್ ಕೊಟ್ಟಿರ್ತೀನಿ ಗೈಸ್, ಇವಾಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಮುಚ್ಕೊಂಡಿರಾ? ಏನದು ಬಿಡಮ್ಮ, ಬೆಳಗ್ಗೆ ನನ್ನ ಕೈಲಿ ಸರಿಯಾಗಿ ಹೊಡ್ಸ್ಕೊಂಡ ಗುರು, ಅದಕ್ಕೆ ಸ್ವಲ್ಪ ಬೇಜಾರಲ್ಲ. ಅವನೇ ನಿನ್ನ ಮಗಂಗೆ ಆಗ್ಬೇಕು, ಮತ್ತೆ ನಾಯಿ ನೋಡ್ರ ಸಾಕು ಓಡೋಯ್ತಾನ ಹಂಗೆ. ಬಿಸಿಲಲ್ವಲ್ಲ, ಬಿಸಿಲು ಬರಿಸ್ಲ ಬಿಸಿಲು ಚೇ ನೋಡಿ, ಇವತ್ತು ಫುಲ್ ಮಾಡಾಗೈತೆ ಮಳೆ, ಇವತ್ತು ಹೇಳೋಕ್ಕಲ್ಲ, ಬಂದರೂ ಬರ್ಬೋದು. ಗೈಸ್ ನೋಡಿ, ನಮ್ಮ ಚಿರಂತ್ ಇವತ್ತು ಚೆಕ್ಸ್ ಶರ್ಟ್ ಹಾಕೊಂಡವನು, ಎಷ್ಟು ಹೆಂಗೆ ಹೀರೋ ಥರ ಕಾಣ್ತಾನೆ ಅಂದರೆ ನೋಡಿ. ಮತ್ತೆ ಇದಕ್ಕೆ ಮತ್ತೆ ಎಷ್ಟು ಬೇಜಾರಾಗುತ್ತೆ ಹೇಳು. ಇಲ್ಲಿ ನಮ್ಮ ಭವನ್ ಅವನೇ, ಭವನಿಗೆ ಯಾರೋ ಹೀರೋಯಿನ್ ಬೇಕಂತೆ. ಹಾಂ, ಅವತ್ತು ಹೇಳ್ದೆ ನಿಮ್ಮ ಅಮ್ಮಂಗೆ, ಇವನೆಲ್ಲ ಬಂದಿದ್ದ, ಭವನ್ ಎಲ್ಲ ಬಂದಿದ್ದ. ಹಾಂ, ನೀನು ಬಂದಿದ್ದೆ ಅಂದ್ರೆ ಪಾಪ ಭವನ್ ಎಲ್ಲಿ ಬಂದಿದ್ದ ಪಾಪ, ಭವನ್ ಅಲ್ಲಿ ಕ್ಲಾಸ್ ಅವತ್ತು ಕೇಳ್ತಿದ್ದೆ. ನೀನ್ ಯಾವತ್ತು ಬಂಕ್ ಮಾಡ್ಬಿಟ್ಟು ನನ್ನನ್ನು ಕರ್ಕೊಂಡು ಹೋಗಿದ್ದು, ನಿನ್ನಿಂದ ನಾನು ಬಯಸ್ಕೊಂಡೆ ಅಲ್ಲಿ. ನೀನು ವ್ಲಾಗ್ ಮಾಡ್ಬೇಕು ಅಂತ ಬಂದಲ್ಲಪ್ಪ. ವ್ಲಾಗ್ ನಾನು ಎನಿ ಟೈಮ್ ಮಾಡ್ತೀನಿ ಸಿಗುತ್ತೆ ಅಂತ ಬಂದ ಗೈಸ್. ನೋಡಿ ಗೈಸ್, ಈಗ ಲಂಚ್ ಬ್ರೇಕು, ಆಕ್ಚುಲಿ ಈಗ ನಾನು ಮನೆಗೆ ಹೋಗಿಲ್ಲ ನೋಡಿ, ಟೈಮು ವಾ ಅದು ವರ್ಕೇ ಆಗ್ತಿಲ್ಲ. ತಡಿ, ವಿಡಿಯೋ ಮಾಡ್ತಿರೋದು ನಾನು, ನಿಂಗೆಲ್ಲ ಹಿಂಸೆ ಕೊಡ್ತಿದ್ದೀನಿ. ಸುಮ್ಮನೆ ಇರ್ಬೇಕು, ಅದು ಎಷ್ಟು ಮಾಡ್ತೀಯ, ಏನೇನೋ ನೋಡ್ತಿದೀಯ ಫೋನಲ್ಲಿ. ರಿಚ್ ಕಿಡ್ಸ್ ನಾಚಿಕೆ ನೋಡು. ಚಿರಂತ್, ಈಗ ನೀನು ಒಂದು ವರ್ಡ್ ಬೈದಲ್ಲ, ಅದು ಹಾಕ್ಲಾ? ಯಾವುದು ಅದೇ? ಈಗೇನೋ ಏನಂದ ಏನೋ ಹಾಕ್ಲಾ. ನೆಕ್ಸ್ಟ್ ಕ್ಲಾಸು ಇಂಗ್ಲೀಷ್ ಕ್ಲಾಸ್ ಇದೆ, ಏನೋ ಸೆಮಿನಾರ್ ಸೆಮಿನಾರ್ ಏನೋ ಐದು ಗುರು, ಅದಕ್ಕೆ ಸ್ವಲ್ಪ ಬರ್ಕಾತಿದ್ದೆ ಸೆಮಿನಾರ್ ಮಾಡೋಣ ಅಂತ. ಇದು ನೋಡ್ಕೊಂಡು ಹಂಗೆ ಹೇಳೋದು, ಮತ್ತೆ ಅದು ಯಾಕಂಗ್ ಬಗ್ಗೆ ನೋಡ್ತೀಯ? ನೋಡ್ತಾ ಇದೆ. ಕಾಲೇಜಿಂದ ಮನೆಗೆ ಬನ್ನ, ಆಕ್ಚುಲಿ ಅವಾಗಲೇ ಬಂದೆ ಬಟ್ ವ್ಲಾಗ್ ಏನೂ ಮಾಡಿರಲಿಲ್ಲ, ಹಂಗೆ ಸ್ವಲ್ಪ ತಂಗೆ ಹೊರಗಡೆ ಕೂತ್ಕೊಂಡು ಚಾರ್ಲಿ ನಂಗೆ ಆಟಾಡ್ಸಿದ್ದೆ. ಮಧ್ಯಾಹ್ನ ಬೇರೆ ಊಟ ಬೇರೆ ಮಾಡಿಲ್ವಲ್ಲ, ಒಂಥರ ಸುಸ್ತಾದಂಗೆ ಅನಿಸ್ತಿತ್ತು ಗುರು. ಚ ಈಗ ಜಸ್ಟ್ ನಮ್ಮ ಅಮ್ಮ ಮತ್ತೆ ಬೈಯಕ್ಕೆ ಶುರು ಮಾಡಿದ್ರು ಗುರು, ಮಿಲ್ಕ್ ಶೇಕ್ ಮಾಡಿಕೊಟ್ಟಾರೆ ಇದಕ್ ಬರೀ ಏನು ಅರ್ಶಿ ಅಮ್ಮ ಇದಕ್ಕೆ ಹಾಕ್ತಾರೆ ಕಣಮ್ಮ, ಅರ್ಶಿ ಸಿರಪ್ ಹಾಕತ್ತಿದ್ದೆ ಅದಕ್ಕೆ ತೂ ನಿನ್ನ ಮಂಚನ ಅಂತ ಕೇಳ್ತಾವ್ರೆ. ಫಸ್ಟ್ ಆಯ್ತು ಚಿರಣ್ ಬೇಡ ಕಣ, ಅವೆಲ್ಲ ನೋಡಕ್ಕೆ ಅಸಹ್ಯ ಅನ್ಸುತ್ತೆ. ಯಾಕೆ ಅಸಹ್ಯ, ಅಯ್ಯೋ ನೋಡಿ ಎಷ್ಟು ಚೆನ್ನಾಗಿತ್ತು ಸಾಕು. ನಾವ್ ಅಮ್ಮ ನಾಳೆ ತಿಂಡಿ ಏನ್ ಮಾಡ್ತಿದ್ರು, ಪಲಾವ್. ಪಲಾವ್ಗೆ ಎಲ್ಲ ರೆಡಿ ಮಾಡ್ಕೋತಾರ ನೋಡಿ, ಇಲ್ಲಿ ಕ್ಯಾರಟ್ ಅಲ್ಲಿ ಬೀನ್ಸ್ ಮೂಲಂಗಿ. ಹಾ, ಮೂಲಂಗಿ ಯಾಕ ಹಾಕ್ತಿದ್ಯಾ? ಸಾಂಬಾರ್ಗ ನೆನ್ಸೋರ್ ತರಕಾರಿ ಎಲ್ಲ, ನಾಳೆ ತರಕಾರಿ ಬಾತ್. ತರಕಾರಿ ಬಾತ್ ನಾಳೆ
ಗಡ್ಡ ಶೇಪ್ ಕೊಡ್ಸಕ್ ಹೋಗ್ಲ ಅಲ್ಲ ಪಪ್ಪ ನೀನೇ ಮಾಡ್ಕೊಂಡ್ ನಂಗೆ ಬರಲ್ಲ ನಂಗೆ ಬರಲ್ಲ ಗುರು ನಮ್ಮ ಅಪ್ಪ ನೀನೇ ಮಾಡ್ಕ ನೀನೇ ಮಾಡ್ಕ ಅಂತಾರಪ್ಪ ಕೆಲಸ ಮಾಡೋಣ ನಾನ್ ಮಾಡ್ಕೊಡ್ತೀನಿ ಅವ್ವ ಸುಮ್ಮನ ತರಕಾರಿ ನೆನ್ಸೇನು ಅದೇ ತರಕಾರಿ ಹೆಚ್ಚು ಹಿಂಗೆ ನನ್ ಕೂದ್ಲು ಬಾಯಿ ನಾನೇ ಕಟ್ ಮಾಡ್ತೀನಿ ಅನ್ಬಿಟ್ಟು ಯಾವಾಗ್ಲೂ ನಾನೇ ಮಾಡ್ತಾ ಇದ್ದಿದ್ದು ನೀನೇ ಮಾಡ್ತಿದ್ದೆ ಏನ್ ಮಾಡೋದು ಒಂದ್ಸಲ ಮಾಡ್ಬಿಟ್ಟೆ ನನ್ ಹಳೆ ವ್ಯೂವರ್ಸ್ ಗೊತ್ತು ನನ್ ಕೂದ್ಲು ಹೆಂಗಿತ್ತು ಅಂತ ಸಕ್ಕದಾಗಿತ್ತು ಗುರು ಹೋಗ್ ಬರ್ತೀನಿ ಜಿಮ್ಗೆ ಚಲೋ ಗೈಸ್ ಜಿಮ್ಮಿಗೆ ಹೋಗೋಣ ಇವತ್ತು ಜಿಮ್ಮಿಗೆ ಜಿಮ್ ಅಲ್ಲಿ ವರ್ಕೌಟ್ ಲೆಗ್ ವರ್ಕೌಟ್ ಮಾಡೋಣ ಅನ್ಕೊಂಡೆ ನಮ್ಮ ಅವನಿಶ್ ಇವತ್ತು ಬರ್ತಿಲ್ಲ ಕೈ ಕೊಟ್ಟ ಅವನೇನಾರು ಬಂದಿದ್ದಿದ್ರೆ ಇವತ್ತು ಚೆಸ್ಟ್ ಹೊಡಿಬೋದಿತ್ತು ಚೆಸ್ಟ್ ವರ್ಕೌಟ್ ಬಟ್ ಏನ್ ಮಾಡೋದು ಅದಕ್ಕೆ ಚೆಸ್ಟ್ ವರ್ಕೌಟ್ ಮಾಡ್ಬೇಕಂದ್ರೆ ಒಬ್ರು ಬೇಕೇ ಬೇಕು ಸರ್ವೋ ಮೋಟರ್ ಈಗ ಇಲ್ಲಿ ಸ್ವಲ್ಪ ಲೈಟಿಂಗ್ ಸ್ವಲ್ಪ ಡೌನ್ ಇದೆ ಬಟ್ ಆದ್ರೂ ಪರವಾಗಿಲ್ಲ ಜಿಮ್ ಎಲ್ಲ ಮುಗಿಸ್ಕೊಂಡು ಬಂದ ನೋಡಿ ಟ್ರೈಸೆಪ್ಸ್ ಬೇಕಂತ ಫ್ಲೆಕ್ಸ್ ಇವತ್ತು ಲೆಗ್ ಡೇನಾ ಜಾಸ್ತಿ ಅಲ್ಲಿ ವಿಡಿಯೋನು ಮಾಡಲಿಲ್ಲ ಮತ್ತೆ ಯಾಕೋ ಮಂಜೆ ಬರ್ಲಿಲ್ಲ ಗುರು ಕ್ಲೀನಾಗಿ ವರ್ಕೌಟ್ ಮಾಡೋಕ್ಕೆ ಬಟ್ ಅಂತೂ ಎಲ್ಲ ಫೈನಲ್ ಆಗಿ ಎಲ್ಲ ಲೆಗ್ಸ್ ವರ್ಕೌಟ್ ಎಲ್ಲ ಮಗನೆ ಮುಚ್ಚು ಕ್ಲೀನಾಗೆಲ್ಲ ಮಾಡಿದೀನಿ ಇವನು ಅಲ್ಲ ನೀನು ನೆನ್ನೆನೂ ಬಂದಿಲ್ಲ ಬಿಡು ನೆನ್ನೆನೋ ಇವತ್ತು ಟೆಸ್ಟ್ ಇತ್ತು ಅದಕ್ಕೆ ನೆನ್ನೆ ಕಲಿತಿದ್ದ ಇವತ್ತು ಪ್ರಾಜೆಕ್ಟ್ ಯಾವ ಪ್ರಾಜೆಕ್ಟ್ ಎಲ್ಲ ಜಿಮ್ ಬಿಡಬಾರ್ದು ಫಸ್ಟ್ ಜಿಮ್ ಆಮೇಲೆ ಪ್ರಾಜೆಕ್ಟ್ ಏ ನಾಳೆ ಪಕ್ಕ ನಾಳೆ ಪಕ್ಕ ನಾಳಿದಿಂದ ಟೆಸ್ಟ್ ಆಮೇಲೆ ಮತ್ತೆ ನಾಳಿದಿಂದ ಇಲ್ಲ ಅಣ್ಣ ನಾಳಿದ್ ಬರ್ತೀಯೇನು ನಾಡಿದ್ದು ಅಲ್ಲ ಮಂಡೆ ಅಕ್ಕ ಬಿಡ್ಲ ಅಗ್ರಿಗೇಟ್ ಆಗಿದೆಯಲ್ಲ ಎಲ್ಲ ಸಬ್ಜೆಕ್ಟ್ ಅಗ್ರಿಗೇಟ್ ಆಗುತ್ತೆ ಬಾಗುತ್ತೆ ಟಾಪರ್ ಹೆಂಗ್ ಅಂದ್ಬಿಟ್ರೆ ನಮ್ಮಂತ ಲಾಸ್ಟ್ ಬೆಂಚ್ ಇದೆ ಸರ್ವೋ ಮೋಟರ್ ಏನೋ ಸರ್ವೋ ಮೋಟರ್ ಏನೋ ತಗೊಂಡ್ ಬಂದವನೆ ಯಾರೋ ಆಯ್ತಾ ಅದೇ ಹೊಗೆ ಹಾಕಿಸ್ಕೊಂಡೈತೆ ಅಂತೆ ಆಮೇಲೆ ಮತ್ತೆ ಈಗ ಬಾ ಹೋಗಿ ಅದನ್ನ ತಗೋಬರೋಣ ಅಂದ ಬನ್ನಿ ಇಲ್ಲ ಸಿಟಿಗೆ ಹೋಗ್ಬಿಟ್ಟು ತಗೋ ಬರೋಣ ಇನ್ನೇ ನಾನು ಮನೆಗೆ ಹೋಗಿ ಏನು ಮಾಡೋದು ಅವ್ರ ಪರ್ಮಿಷನ್ ಕೊಟ್ಟರೆ ಹ್ಞೂ ಇಲ್ಲಾಂದರೆ ಇಲ್ಲ ಹತ್ತು ಲಕ್ಷ ಇಸ್ಕೊಂಡು ಇವತ್ತವ್ರಿಗೆ ಸೊ ಗಾಡಿ ಎಲ್ಲಾರು ಅಲ್ಲೇ ನಿಲ್ಸ್ಬೋದಿತ್ತಲ್ಲ ಎಲ್ಲಿಗಳಿಗ ಇಲ್ಲೇ ಎಸ್ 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 ಅದು ಕೇಳ ಸರಿ ಮಾಡ್ಸೋಕ್ಕಾಗುತ್ತೆ ಅದು ಹೋಗಿದೆಯಲ್ಲ ಸರಿ ಮಾಡ್ಕೊಡ್ತಾರೆ ಕೇಳ ಅಲ್ಲ ಇದು ಏನಕ್ಕೆ ಯೂಸ್ ಅದ ಫಿಶ್ ಫುಡ್ ಡಿಸ್ಪೆನ್ಸರ್ ಮಾಡ್ತಿದ್ದೀನಿ ಅಂದ್ರೆ ಫುಡ್ ಅದೇ ಆಟೋಮೆಟಿಕ್ ಆಗಿ ಫೀಡ್ ಮಾಡುತ್ತೆ ಓಲೋ ನಂಗ ಹಂಗಾರ ಮಾಡ್ಕೊಡ್ಲ ನಮ್ಮನೆ ಫಿಶ್ ಟ್ಯಾಂಕ್ ಸರಿ ನಡಿ ಆಡಿನ ಅಕ್ಕಬಾ ಅಲ್ಲ ಏನು ಅಂದ್ರೆ ಅದಾಗೆ ಫೀಡ್ ಮಾಡ್ತಾ ಇರುತ್ತೆ ಅಂದ್ರೆ ಟೈಮ್ ಟೈಮ್ ಈಗ ಟೈಮ್ ಸೆಟ್ ಮಾಡಿ ಹಾಕಿದ್ರೆ ನೀವ್ ಅದನ್ ಮಾಡ್ತಿದ್ದೀರಾ ನಾವ್ ಯಾವ್ದೋ ಸಾಯಿಲ್ ಮಾಯಿಶ್ಚರ್ ಅಂತ ಹಿಡ್ಕೊಂಡ್ ತಗ ಹಿಡ್ಕ ಆಯ್ತಾ ಅಟ್ಲೀಸ್ಟ್ ಪ್ರಾಜೆಕ್ಟ್ ಇಲ್ಲ ಶುರುನೇ ಮಾಡಿಲ್ಲ ನಾವು ಮಾಡ್ಬೇಕು ಇದೇ ನಾಡು ಇದೇ ಭಾಷೆ ಎಂದೆಂದು ಪ್ರಾಜೆಕ್ಟ್ ಕುತ್ಕೊಂಡ್ ಮಾಡ್ತೀಯಲ್ಲ ಇನ್ನೇನೇ ನಿಲ್ಸದಲ್ವೆಲ್ಲ ಸರಿ ಮತ್ತೆ ಹ್ಞೂ ಇನ್ನೇನು ಒಳ್ಳೆ ಅತ್ಲಾಗಿ ಸಂಜೆ ಏನ್ ನಾಳೆ ಜಿಮ್ಮಿಗೆ ಹೋಗೋಣ ಬಾತ್ಲ ಚೆಸ್ಟ್ ಹೊಡಿಯೋಣ ಹ್ಞೂ ಸರಿ ಲೋ ಬಾಯ್ ಚಲೋ ಕಾಯ್ಸ್ ಮನೆಗೆ ಹೋಗೋಣ ಸಂಸ್ಕೊಟ್ಟು ಇಲ್ಲೇ ನಿಲ್ಸಿದ್ದೆ ಈರುಳ್ಳಿ ತಗ ಬರೀ 1 kg ತಂದೆ ಇದು ಅಷ್ಟು ಚೆನ್ನಾಗಿರೋದು ಇರಲಿಲ್ವಾ ಅದಕ್ಕೆ ಸ್ವಲ್ಪ ಗೇಮ್ ಹಾಕ್ತೀನಿ ಸ್ವಲ್ಪ ಹೊತ್ತಷ್ಟೇ ಆಮೇಲೆ ನೀನು ಸ್ವಲ್ಪ ಹೊತ್ತಾಡೋರು ಬರೀ 24 hours ಆಡ್ತಾನೆ ಅಂತೇಳ ಅದಕ್ಕೆ ನನಗೆ ಒನ್ ಡೌಟು ಏನು ಗೊತ್ತಾ ನಮ್ಮ ಮನೇಲಿ ಸ್ವಲ್ಪ ಒಂದು 1 hour ಅಥವಾ ಒಂದು 1/2 hour ಗೇಮ್ ಆಡೋರೇ ಸಾಕು 24 hours ಗೇಮ್ ಆಡ್ತೇನೆ ಅಂತ ನಮ್ಮ ಅಪ್ಪಂಗೆ ಹೇಳ್ತಾರೆ
ಅದೇ ಒನ್ ಅವರ್ ಏನಾದ್ರು ಓದ್ಕೊಂಡ್ರೆ ಇದುವರೆಗೂ ಯಾವ ತಿಳಿಲ್ಲ, 24 ಗಂಟೆ ಬುಕ್ ಹಿಡ್ಕತಾನೆ ಅಂತ. ಕನ್ನಡವೇ ನಮ್ಮ ಉಸಿರಲ್ಲಿ, ಇದೇ ನಾಡು ಇದೇ ಭಾಷೆ, ಎಂದೆಂದೂ ನನ್ನದಾಗಿರಲಿ.